यदा यदा हि धर्मस्य ಪಂಚ ಪಾಂಡವರ ಪತ್ನಿಯಾಗಿದ್ರು ಸಹ ಏನನ್ನ ಬಿಚ್ಚಿರುವ ಮುಡಿಯನ್ನು ಕಟ್ಟಿಸುವವರು ಯಾರೂ ಇಲ್ಲದಾಯಿತೆ. ಏಕೆ ದೇವ, ನಿನಗಾದರೂ ಈ ನಿನ್ನ ಸಹೋದರಿಯ ಕಷ್ಟವ ಅರಿವಾಗುತ್ತಿಲ್ಲವೇ? ಎಲ್ಲಿರುವೆ ನೀನದೆಲ್ಲಿರುವೆ? ಬೇಗನೆ ಬಂದು ನನ್ನ ಕಷ್ಟವನ್ನು ಪರಿಹರಿಸಿ ಕಾಪಾಡು ತಂದೆ, ಪರಿಹರಿಸಿ ಕಾಪಾಡು. ಪಾಂಚಾಲಿ, ಏಕೆ? ಏತಕ್ಕೆ ಚಿಂತಿಪೆ ದ್ರುಪದ ಕುವರಿಯೇ? ಪಾಂಚಾಲಿ, ಏತಕ್ಕೆ ಚಿಂತಿಪೆ ದ್ರುಪದ ಕುವರಿಯೇ? ಸೈರಿಸುತ್ತ ಪವ ಲಲನಾಮಣಿಯೇ. ಪಾಂಚಾಲಿ, ಸೈರಿಸುತ್ತ ಪವ ಲಲನಾಮಣಿಯೇ. ಏತಕ್ಕೆ ಚಿಂತಿಪೆ ದ್ರುಪದ ಕುವರಿಯೇ? ಪಂಚ ಪಾಂಡವರ ಅರಸಿ ಎಂದೆನಿಸಿ ಪಂಚ ಪಾಂಡವರ ಅರಸಿ ಎಂದೆನಿಸಿ ಪಂಚ ಪಾಂಡವರ ಅರಸಿ ಎಂದೆನಿಸಿ
ಮನದೊಳಗಿ ಪರಿ ಚಿಂತಿಪೊದು ತರವೇ ಮನದೊಳಗಿ ಪರಿ ಚಿಂತಿಪೊದು ತರವೇ ಏತಕ್ಕೆ ಚಿಂತಿಪೆ ಕೃಪದ ಕುವರಿಯೇ ಶ್ರೀ ಹರಿಯ ಆಜ್ಞೆಯ ಮೀರಿ ನಡೆದರೆ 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 ಬರುವುದು ನಮಗೆ ಅಪಕೀರ್ತಿಯು ದೇವಿ ಬರುವುದು ನಮಗೆ ಅಪಕೀರ್ತಿಯು ದೇವಿ ಏತಕ್ಕೆ ಚಿಂತಿಪೆ ಕೃಪದ ಕುವರಿಯೇ ಸೈರಿಸುತ್ತಾಪವ ಲಲನಾಮಣಿಯೇ ಸೈರಿಸುತ್ತಾಪವ ಲಲನಾಮಣಿಯೇ ಏತಕ್ಕೆ ಚಿಂತಿಪೆ ಕೃಪದ ಕುವರಿಯೇ ಪಾಂಚಾಲಿ ಪ್ರಿಯೆ ದ್ರೌಪದ ಹಿಂದೆ ನಡೆದು ಹೋದ ಘಟನೆಗಳನ್ನು ಹಗಲಿರುಳು ನೆನೆದು ಈಗೇಕೆ ಚಿಂತಿಸುತ್ತಿರುವೆ ನಿನ್ನ ಬಹುದಿನದ ಚಿಂತೆಯು ದೂರವಾಗುವ ಕಾಲ ಸನ್ನಿಹವಾಗುತ್ತಿರುವುದು ಮಹಾಮಹಿಮನಾದ ಶ್ರೀಕೃಷ್ಣ ಪರಮಾತ್ಮನ ಕೃಪೆಯಿಂದ ನಿನ್ನ ಪಂಥ ಬಹು ಬೇಗ ಈಡೇರುವುದು ಈ ಪರಿಯ ಚಿಂತೆಯನ್ನು ಬಿಟ್ಟು ಶಾಂತಳಾಗು ದೇವಿ ಶಾಂತಳಾಗು ಶಾಂತಿ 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 ಇನ್ನು ಬಿಟ್ಟಿಲ್ಲವಣ್ಣ ಈ ನಿನ್ನುಚ್ಚುತನದ ಭ್ರಾಂತಿ ವಿಷದ ಕಜ್ಜಾಯವನ್ನು ತಿನ್ನಿಸಿ ನಮ್ಮೈವರನ್ನು ಕೊಲ್ಲಲೆತ್ನಿಸಿದ ಆ ವಿಷ ಜಂತುಗಳೊಡನೆ ನಮಗೆ ಶಾಂತಿ ಕಪಟ ದುದ್ಯದಲ್ಲಿ ನಮ್ಮ ಸಿರಿಯನ್ನೆಲ್ಲ ಅಪರಿಸಿ ಘೋರ ಕಷ್ಟ ಪರವಿಲ್ಲದೆ ನೆರೆದ ಸಭಾ ಮಧ್ಯದಲ್ಲಿ ಪಾಂಚಾಲಿ ಬಾನನ್ನ ಕಡೆಯನ್ನು ಅಲಂಕರಿಸೆಂದು ಕರೆದನೆಲ್ಲ ಆ ಪುಣ್ಯ ಗೌರವ ಆಗಲೂ ಶಾಂತಿ ಅರಣ್ಯ ಮೃಗಗಳಂತೆ 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸ ಅನುಭವಿಸಿದ್ದಾಗಲೂ ಶಾಂತಿ ಚಚೆ ಧರ್ಮನಂದನು ಇದನ್ನೆಲ್ಲ ಸ್ಮರಿಸಿ ಫಲವೇನು ಈ ಗದೆಯ ಬಲದಿ ಆ ವೈರಿಸಿರವಾ ಈ ಗದೆಯ ಬಲದಿ ಆ ವೈರಿಸಿರವಾ ಕಡಿದಿಡುವನು ನೋ ಕೌರವ ಸಿರವ ಕಡಿದಿಡುವನು ನೋ ಕೌರವ ಸಿರವ ಇದಕ್ಕೆ ಚಿಂತೆಯೇ ದೃಪದ ಸುತೆ ಇದಕ್ಕೆ ಚಿಂತೆಯೇ ದೃಪದ ಸುತೆ ಇದಕ್ಕೆ ಚಿಂತೆಯೇ ದೃಪದ ಸುತೆ ಅಂದೆ ಭೀಕರ ತಪತವಗೈದೆ ಹಿಂದೆ ಕುರುಕುಲಾದ ಮರ ಕೊಲ್ಲುವೆ ಅಂದೆ ಭೀಕರ ಶಪಥವಗೈದೆ ಹಿಂದೆ ಕುರುಕುಲಾದ ಮರ ಕೊಲ್ಲುವೆ ಇದಕ್ಕೆ ಚಿಂತೆಯೇ ದೃಪದ ಸುತೆ ಇದಕ್ಕೆ ಚಿಂತೆಯೇ ದೃಪದ ಸುತೆ ಈ ಗದೆಯ ಬಲದಿ ಆ ವೈರಿಸಿರವ ಕೈಲಿಡುವೆನು ನಾ ಕೌರವ ಶಿರವ ಕೈಲಿಡುವೆನು ನಾ ಕೌರವ ಶಿರವ ಇದಕ್ಕೆ ಚಿಂತೆಯೇ ದೃಪದ ಸುತೆ ಇದಕ್ಕೆ ಚಿಂತೆಯೇ ದೃಪದ ಸುತೆ ಇದಕ್ಕೆ ಚಿಂತೆಯೇ ದೃಪದ ಸುತೆ ಆದ್ದರಿಂದ ಅಂದೆ ಭೀಕರ ಶಪಥವಗೈದೆ ಹಿಂದೆ ಕುರುಕುಲಾದ ಮರ ಕೊಲ್ಲುವೆ ಅಂದೆ ಭೀಕರ ಶಪಥವಗೈದೆ ಹಿಂದೆ
ಗುರುಕುಲಾಗಮನ ಕೊಲ್ಲುವೆ ಇದಕ್ಕೆ ಚಿಂತೆಯೇ ದೃಪದ ಸುದೆ ಇದಕ್ಕೆ ಚಿಂತೆಯೇ ದೃಪದ ಸುದೆ ಈ ಗದೆಯ ಬಲದಿ ಆ ವೈರಿ ಶಿರವ ಕಡಿದಿಡುವೆನು ನಾ ಕೌರವ ಶಿರವ ಕಡಿದಿಡುವೆನು ನಾ ಕೌರವ ಶಿರವ ಇದಕ್ಕೆ ಚಿಂತೆಯೇ ದೃಪದ ಸುದೆ ಇದಕ್ಕೆ ಚಿಂತೆಯೇ ದೃಪದ ಸುದೆ ಇದಕ್ಕೆ ಚಿಂತೆಯೇ ದೃಪದ ಸುದೆ ಆದ್ದರಿಂದ ಭಯಂಕರ ಸಂಗ್ರಾಮ ಕ್ಷೇತ್ರದಲ್ಲಿ ಗುರುರಕ್ತ ಪಾನದೊಂದಿಗೆ ನಮ್ಮ ಪಂಥವನ್ನು ಈಡೇರಿಸಿಕೊಳ್ಳದ ಹೊರತು ನಮಗೆಲ್ಲಿದ ಶಾಂತಿ ಅಣ್ಣ ನಮಗೆಲ್ಲಿದ ಶಾಂತಿ. ಸಹೋದರ ಭೀಮಸೇನ, ಶಾಂತನಾಗು ಸಹೋದರ. ನಿನ್ನ ಹೃದಯದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ ಸಹೋದರ. ಮುಂದೆ ನಡೆಯುವ ಮಹಾಯುದ್ಧದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷವನ್ನು ವಹಿಸುವನೆಂದು ಅಭಯ ಕೊಟ್ಟಿರುವನು. ಈ ವಿಚಾರವನ್ನು ಈಗಾಗಲೇ ದೂತರಿಂದ ತಿಳಿಯಲಾಯಿತು. ಇನ್ನೇನು ಅರ್ಜುನ ಜೊತೆಯಲ್ಲಿ ಪರಮಾತ್ಮನು ಬರುವ ವೇಳೆಯಾಯಿತು. ಬಂದ ನಂತರ ಮುಂದಿನ ಕಾರ್ಯದ ಬಗ್ಗೆ ಆಲೋಚಿಸೋಣ. ಶಾಂತನಾಗು ಸಹೋದರ, ಶಾಂತನಾಗು. ಪರಮಾತ್ಮ, ಪಾಂಡುಪುತ್ರರ ಪ್ರಣಾಮಗಳನ್ನು ಸ್ವೀಕರಿಸು ದೇವ. ವಿಜಯಶಾಲಿಗಳಾಗಿ ಪಾಂಡುಪುತ್ರರೇ. ಪರಮಾತ್ಮ, ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನಾದಯ ಪುರುಷೋತ್ತಮ. ನಮ್ಮ ಮೊರೆಯನ್ನಾಲಿಸಿ ನಮ್ಮ ಪಕ್ಷವನ್ನು ವಹಿಸಿದೆಯಾ ದೇವದೇವ. ನೀವು ನಮ್ಮ ಮೇಲೆ ಇಟ್ಟಿರೋ ಪ್ರೀತಿಯು ಅಪಾರವಾದುದು ದೇವ. ಧರ್ಮನಂದನ, ನನ್ನನ್ನೇಕೆ ಇಷ್ಟೊಂದು ಹೊಗಳುವೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದು ಆಗಿರಲಿ, ನಿಮಗೆ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಪರಮಾತ್ಮ ಯಾವ ನಿರ್ಧಾರವನ್ನು ಕೈಗೊಂಡಿರುವೆ? ಪರಮಾತ್ಮ, ಈ ಅಸ್ಥಿರವಾದ ರಾಜ್ಯದಾಸೆಗಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಆಗುವ ಪ್ರಯೋಜನವಾದರೂ ಏನು ದೇವ? ಉಭಯರು ಶಾಂತಿಯಿಂದ ಬಾಳುವುದು ಒಳ್ಳೆಯದಲ್ಲವೇ ಪ್ರಭು? ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ, ಸಮರವನ್ನಲ್ಲೆನಯ್ಯ ಕಮಲಾಕ್ಷ ಸಮರವನ್ನಲ್ಲೆನಯ್ಯ ಕಮಲಾಕ್ಷ ಜಲದ ಬೊಬ್ಬುಳಿಯಂತೆ ಸಿರಿಮೋಗ ನಶ್ವರ. ಜಲದ ಬೊಬ್ಬುಳಿಯಂತೆ ಸಿರಿಭೋಗ ನಶ್ವರ ಹಿಮತನ್ಮಯ ಅಶಾಶ್ವತ ನರ ಜನ್ಮ ಹಿಮತನ್ಮಯ ಅಶಾಶ್ವತ ನರ ಜನ್ಮ. ಹಿಮತನ್ಮಯ ಅಶಾಶ್ವತ ನರ ಜನ್ಮ ಸಮರವನ್ನಲ್ಲೆನಯ್ಯ. ದರೆಯ ದುರಾಸೆಗೆ ತಾಳದ ಬಯಸಿ ನರ ಹತ್ಯೆಗೆ ನಾ ಗುರಿಯಾಗುವೆನು. ಪರಮಾತ್ಮ, ದರೆಯ ದುರಾಸೆಗೆ ತಾಳದ ಬಯಸಿ ನರ ಹತ್ಯೆಗೆ ನಾ ಗುರಿಯಾಗುವೆನು. ಗುರು ಬಾಂಧವರ ಸವಗಳ ಕಾಮುದೆ ಗುರು ಬಾಂಧವರ ಸವಗಳ ಕಾಮುದೆ ಹೆಣ್ಣು ಹೊನ್ನು ಮಣ್ಣಿಗೋಸ್ಕರ ಹೆಣ್ಣು ಹೊನ್ನು ಮಣ್ಣಿಗೋಸ್ಕರ ಹಿಂದೆ
ಭರತ ಭೂಮಿಯನ್ನು ಯಾರಾಳಿದರು ಸರಿಯೇ ಸಮರವನ್ನಲ್ಲೇನಯ್ಯ ಕಮಲಾಕ್ಷ ಜಲದ ಬಗುಳಿಯಂತೆ ಸಿರಿಭೋಗ ನಶ್ವರ ಜಲದ ಬಗುಳಿಯಂತೆ ಸಿರಿಭೋಗ ನಶ್ವರ ಹಿಮ ತನ್ಮಯ ಅಶಾಶ್ವತ ನರ ಜನ್ಮ ಹಿಮ ತನ್ಮಯ ಅಶಾಶ್ವತ ನರ ಜನ್ಮ ಪರಮಾತ್ಮ ಧರ್ಮನಂದನ ಹಿಮ ತನ್ಮಯ ಅಶಾಶ್ವತ ನರ ಜನ್ಮ ಸಮರವನ್ನಲ್ಲೇನಯ್ಯ ಸಮರವನ್ನಲ್ಲೇನಯ್ಯ ಯದುಪತಿ ಪರಮಾತ್ಮ ಧರ್ಮನಂದನ ಇಷ್ಟೊಂದು ಅನರ್ಥ ನಡೆಯಬಾರದೆಂಬುದೇ ನನ್ನ ಭಾವನೆ. ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಯುದ್ಧ ಎಂಬ ಎಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲುಷಿತೆಯಾದ ಭರತ ಭೂಮಾತೆಯ ಸಿರದಡಿಯಲ್ಲಿ ಎಪ್ಪುಗಟ್ಟಿದ ರಕ್ತದ ಕಣಗಳನ್ನು ಅದ್ಯಾವ ಅಮೃತ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ ಹೇಳಿದೇವ. ಆದ್ದರಿಂದ ನೀವು ನಮ್ಮ ಸಂಧಾನಿಯಾಗಿ ಆ ದುರ್ಯೋಧನ ಬಳಿ ಮತ್ತೊಂದು ಬಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸು ಪರಮಾತ್ಮ. ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರವಾದ ಬೋಧೆ ಇದು. ಧರ್ಮನಂದನ ಪರಮಾತ್ಮ ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದರೂ ಇದಕ್ಕೆ ಈ ನಿನ್ನ ಸಹೋದರರ ಅಭಿಮತ ನಮ್ಮಗಳ ಅಭಿಮತವೇ ಕೃಷ್ಣ. ಅಂಗಮತಿಯ ಕೌರವರೊಳ್ ಸಂಧಿ ನಮಗೆ ಸಲ್ಲದೋ, ಮಂದಮತಿಯ ಕೌರವರೊಳ್ ಸಂಧಿ ನಮಗೆ ಸಲ್ಲದೋ. ತಂದೆ ಪಾಂಡು ಜನಕ ನೋಡೆ ಹೊಂದಿಸಿ ಬೇಡುವೆ ನಿನಗೆ, ತಂದೆ ಪಾಂಡು ಜನಕ ನಾಡೆ ವಂದಿಸಿ ಬೇಡುವೆ ನಿನಗೆ. ಅಂಗಮತಿಯ ಕೌರವರು ಸಂಧಿ ನಮಗೆ ಸಲ್ಲದು, ಸಂಧಿ ನಮಗೆ ಸಲ್ಲದು, ಸಂಧಿ ನಮಗೆ ಸಲ್ಲದು. ಭಿಕ್ಷೆ ಬೇಡಲು ರಾಜ್ಯ ಅವನೊಬ್ಬನ ಹಕ್ಕಿಯೇ. ಹೇಳು ಕೃಷ್ಣ, ಭಿಕ್ಷೆ ಬೇಡಲು ರಾಜ್ಯ ಅವನೊಬ್ಬನ ಹಕ್ಕಿಯೇ. ಶ್ರಮ ವಹಿಸಿ ದುಡಿದಿಹನೆ, ಶ್ರಮ ವಹಿಸಿ ದುಡಿದಿಹನೆ. ಒಪ್ಪಿದ ಗುರು ನಂದನರ ಗರ್ವ ಚೀಳಿ ಗದಗಳು, ಒಪ್ಪಿದ ಗುರು ನಂದನರ ಗರ್ವ ಚೀಳಿ ಗದಗಳು. ಅಂಗಮತಿಯ ಕೌರವರು ಸಂಧಿ ನಮಗೆ ಸಲ್ಲದು, ತಂದೆ ಪಾಂಡು ಜನಕ ನೋಡು ಹೊಂದಿಸಿ ಬೇಡುವೆ ನಿನಗೆ. ತಂದೆ ಪಾಂಡು ಜನಕ ನಾಡು ಹೊಂದಿಸಿ ಬೇಡುವೆ ನಿನಗೆ. ಅಂಗಮತಿಯ ಕೌರವರು ಸಂಧಿ ನಮಗೆ ಸಲ್ಲದು, ಸಂಧಿ ನಮಗೆ ಸಲ್ಲದು, ಸಂಧಿ ನಮಗೆ ಸಲ್ಲದು. ನಮ್ಮಗಳ ಅಭಿಮತಕ್ಕೆ ಅಡ್ಡಲಾಗಿ ಅಗ್ರಜನ ಗೊಡ್ಡು ಧರ್ಮದ ಕಟ್ಟು ಬೃಹದಾಕಾರದ ಸರ್ವಕೋಟೆಯಂತೆ ಭದ್ರವಾಗಿ ಬೆಳೆದು ನಿಂತಿದೆ. ಅದನ್ನು ಭೇದಿಸಿ ಮುನ್ನುಗ್ಗುವುದೆಂದರೆ ಭ್ರಾತೃ ಎಂಬ ಪಾಶ ನಮ್ಮನ್ನು ಬಂಧಿಸಿದೆ. ಚೇಚೆ, ಸುಡಬೇಕು ಈ 7 ಜನ್ಮವನ್ನು. ಭೀಮಸೇನ, ಓಹ್ ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದಂತೆಯೇ ಸರಿ. ಇನ್ನು ಅರ್ಜುನ, ವಾಸುದೇವ, ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುವೆ? ಆದಿಯಿಂದಲೂ ಅಪಜಯ ಅಪಮಾನ ಅನಿಷ್ಟಗಳೇ ನಮ್ಮ ಇಷ್ಟ ದೇವರಾದವು. ಅವುಗಳನ್ನು ಆದಷ್ಟು ಬೇಗ ತೊಲಗಿಸಿ ಮುಂಬರದ ಪ್ರಯತ್ನ ಬಿದ್ದರೆ ಈ ಅಗ್ರಜನ ಮಮಕಾರದ ಬಿಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಚಚೆ, ಸುಡಬೇಕು ನಮ್ಮ ಈ ಏಳು ಜನ್ಮಗಳನ್ನ. ಓಹೋ ಅರ್ಜುನ, ನೀನೂ ಸಹ ಸಂಧಿಗೆ ಸಮ್ಮತಿಸಿದಂತೆಯೇ ಸರಿ. ಮಹಾಪರಾಕ್ರಮಿಗಳಾದ ಈ ಭೀಮಾರ್ಜುನರೇ ಸಂಧಿಗೆ ಸಮ್ಮತಿಸಿದ ಮೇಲೆ ಇನ್ನು ಮಹಾಮೇಧಾವುಗಳಾದ ನಕುಲ, ಸಹದೇವರೇ, ಇದಕ್ಕೆ ನಿಮ್ಮ ಅಭಿಮತ? ಅಣ್ಣನ ಅಭಿಪ್ರಾಯವೇ ನಮ್ಮ ವಾಸುದೇವ, ಅಣ್ಣನ ಅಭಿಪ್ರಾಯ. ಭಲೆ ಭಲೆ ನಕುಲ.
ಬಂದು ಬಿಡುವೆನು ನಾ ಸಲ್ಲಿಸಿದ ವರನ ಬಂದು ಬಿಡುವೆನು ನಾ ಎಂತ ಬಾಣ ತಿಂದವರ ಒಂದು ಬಾಣ ತಿಂದ ಅವರ ಹಿಂದೂ ಮಾಡಿ ಬರುವೆ ಬಲೆ ಜಯಿಸಿ ಪಡೆವೆ ಮುರಹರಿ ದಯದಿ ಜನನಿ ಬಲದಿ ಬಲೆ ಜಯಿಸಿ ಪಡೆವೆ ಬಲೆ ಜಯಿಸಿ ಪಡೆವೆ ಬಲೆ ಜಯವ ಪಡೆವೆ. ವಾಸುದೇವ, ಅಗ್ರಜರ ಅಭಿಪ್ರಾಯವೇ ನಮ್ಮ ಅಭಿಪ್ರಾಯವು. ಓಹೋ, ನಕುಲ ಸಹದೇವ, ನೀವು ಕೂಡ ಇದ್ದಿಗೆ ಸಂಧಿಗೆ ಸಮ್ಮತಿಸಿದಂತೆಯೇ ಸರಿ. ಸಹೋದರಿ, ಏಕಮ್ಮ ಮುಖಕಿನ್ನಳಾಗಿ ನಿಂತಿರುವೆ. ಈ ನಿನ್ನ ಪತಿಗಳ ಅಭಿಪ್ರಾಯ ನಿನಗೂ ಧರ್ಮಸಮ್ಮತ ತಾನೇ? ಅದು ಹೇಗೆ ತಾನೇ ಸಮ್ಮತವಾದೀತಣ್ಣ? ಪತ್ನಿಗಾದ ಅವಮಾನದ ಬಗ್ಗೆ ಲವಲೇಶವೂ ಪರಿಜ್ಞಾನವಿಲ್ಲದೆ ಈ ರೀತಿ ಸಂಧಿ ಸಂಧಿ ಎಂದು ಯಾಚಿಸುತ್ತಿರುವ ಈ ನನ್ನ ಪತಿಗಳ ಮಾತು ಅದು ಹೇಗೆ ತಾನೇ ನನಗೆ ಸಮ್ಮತವಾಗಲಿಲ್ಲ? ಜನಾರ್ದನ ವೇಣುಲೀಲಾ ಪ್ರವೀಣ ಸಿರುಗುಡ್ಡಿ ಬೇಡಿದರು ತೋರದಿ ಹೇಗೆ ತೋರದಿ ಹೇಗೆ ಕೃಷ್ಣ ಕೃಷ್ಣ ಗುರುಳ ಗುರುರಾಜಸನು
ಹಂಬಲಿಸುತ್ತಾ ಕೈ ಹಿಡಿದ ಧರ್ಮಪತ್ನಿಯನ್ನು ದ್ಯೂತದಲ್ಲಿ ಪಣವಾಗಿಟ್ಟು ಸೋತ ಈ ಧರ್ಮರಾಯರು ಇವರು ನನ್ನ ಪತಿ. ಛೀ. ಓಹೋ ಭೀಮಸೇನ ರುದ್ರಾಂಶ ಸಂಭೂತ ಬಂಡಿ ಬಂಡಿ ಅನ್ನವನ್ನು ತಿಂದು ಭಂಡಬಕನನ್ನು ಕೊಂದ ಗಂಡ. ಏಕೆ ಏಕೆ ನಿಮಗೇಕೆ ಬೇಕು ಈಗ ಧಾದಂಡ? ಅದನ್ನು ಮೂಲೆಯಲ್ಲಿ ಬಿಸಿಟು ಕೈಯಲ್ಲಿ ಸೌಟನ್ನು ಹಿಡಿದು ಪಾಕಶಾಲೆಗೆ ಹೋಗಿ. ನೀವು ನನ್ನ ಪತಿ. ಓಹೋ ಇನ್ನು ತಾವು ಅರ್ಜುನ, ಪಾರ್ಥ, ಕಿರೀಟಿ, ಗಾಂಧೀವಿ, ದಶನಾಮಾಂಕಿತ ಪರಶಿವನೊಂದಿಗೆ ಸರಿಸಮನಾಗಿ ಹೋರಾಡಿ ಪಾಶುಪತಾಸ್ತ್ರವನ್ನು ಗೆದ್ದ ಪರಮವೀರ. ಏಕೆ ನಿಮಗೇಕೆ ಬೇಕು ಆ ಪಾಶುಪತಾಸ್ತ್ರ? ಅದನ್ನು ಮೂಲೆಯಲ್ಲಿ ಬಿಸಿಟು ಕಾಲಿಗೆ ಗೆಜ್ಜೆಯನ್ನು ಕಟ್ಟಿ ನರ್ತನವನ್ನು ಮಾಡು ಹೋಗಿ ಸ್ವಾಮಿ. ನೀವು ನನ್ನ ಪತಿ. ಈ ನಿಮ್ಮಗಳ ಬಾಳಾದರೂ ಏತಕ್ಕಾಗಿ ಬೇಕು? ಈ ನಿಮ್ಮಗಳ ಬಾಳಾದರೂ ಏತಕ್ಕಾಗಿ ಬೇಕು? ನಾಚಿಕೆಯಾಗುವುದಿಲ್ಲವೇ ನಿಮಗೆ? ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ತಗಿ. ದುರುಳದು ಶಾಸನನು ಸೀರೆಯ ಸೆಳೆವಾಗ, ದುರುಳದು ಶಾಸನನು ಸೀರೆಯ ಸೆಳೆವಾಗ ಮಾಡಿದ ಬಂಧವ ಮರೆತಿರರೆ ನೀವ. ಮಾಡಿದ ಬಂಧವ ಮರೆತಿರರೆ ಪ್ರಾಣೇಶ್ವರ. ಪ್ರಾಣೇಶ್ವರ ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ತಗಿ. ಕರ್ಣನ ಶಿರವ ಕರೆಗಿಡ ಹುಲಿಯೆಂದು, ಕರ್ಣನ ಶಿರವ ಕರೆಗಿಡ ಹುಲಿಯೆಂದು, ಕರ್ಣನ ಶಿರವ ಕರೆಗಿಡ ಹುಲಿಯೆಂದು ಮಾಡಿದ ಬಂಧವ ಮರೆತಿರರೆ. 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 ಪ್ರಾಣೇಶ್ವರ ಛೀ. ಪ್ರಾಣೇಶ್ವರ ಛೀ. ಸಾಕೆ ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ತಗಿ. ಅಣ್ಣ, ಸಹೋದರಿ, ಇವರಾರೂ ನನ್ನ ಪತಿಗಳಲ್ಲವಣ್ಣ, ಇವರಾರೂ ನನ್ನ ಪತಿಗಳಲ್ಲ. ಇವರೆಲ್ಲರೂ ದುರುಳದು ಶಾಸನನು ಸೀರೆಗೆ ಸೆಳೆವಾಗ, ದುರುಳದು ಶಾಸನನು ಸೀರೆಗೆ ಸೆಳೆವಾಗ. ಪ್ರಾಣೇಶ್ವರ ದುರುಳದು ಶಾಸನನು ಸೀರೆಗೆ
ರಹಸ್ಯ. ಸಾಕು ಸ್ವಾಮಿ, ನನಗೂ ಸಾಕಾಗಿ ಹೋಯಿತು. ನಾಚಿಕೆ ಆಗುದಿಲ್ವೇ ನಿಮಗೆ? ನೀವೆಲ್ಲರೂ ನನ್ನ ಪತಿಗಳೇ? ಛೀ ಅಣ್ಣ, ಇವರಾರು ನನ್ನ ಪತಿಗಳಲ್ಲವಣ್ಣ, ಇವರಾರು ನನ್ನ ಪತಿಗಳಲ್ಲ. ಇವರೆಲ್ಲರೂ ನನ್ನ ಪಾಲಿನ ಮೃತ್ಯು ಸ್ವರೂಪರು. ಅಣ್ಣ, ನನ್ನ ಪ್ರತಿಜ್ಞೆ ನೆರವೇರಬೇಕಾದರೆ ನಾನೇ ರಣರಂಗವನ್ನು ಪ್ರವೇಶ ಮಾಡುತ್ತೇನೆ. ರಣಚಂಡಿಯಂತೆ ಅವರೆಲ್ಲರನ್ನೂ ಸಂಹರಿಸಿ ಈ ನನ್ನ ಬಿಚ್ಚಿರುವ ಮುಡಿಯನ್ನು ನಾನೇ ಕಟ್ಟಿಸಿಕೊಳ್ಳುತ್ತೇನೆ. ಅಣ್ಣ, ಸಹೋದರಿ, ಒಂದು ವೇಳೆ ಇದು ನನ್ನಿಂದ ಸಾಧ್ಯವಾಗದಿದ್ದ ಪಕ್ಷದಲ್ಲಿ ಅಗ್ನಿಪುತ್ರಿಯಾಗಿ ಜನಿಸಿರುವ ನಾನು ಅಗ್ನಿಗಾಹುತಿಯಾಗುತ್ತೇನಣ್ಣ, ಅಗ್ನಿಗಾಹುತಿಯಾಗುತ್ತೇನೆ. ಸಹೋದರಿ, ಈಗ ಚೆನ್ನಾಯಿತು. ಸಹಜರ ಇವರ ಅಭಿಪ್ರಾಯವೇ ಒಂದು, ಈ ದ್ರೌಪದಿಯ ಅಭಿಪ್ರಾಯವೇ ಒಂದು, ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ದ್ರೌಪದಿಯ ಅಭಿಪ್ರಾಯ ಹೀಗಾಯ್ತಲ್ಲ ಎಂದು ಕೇಳಿದನಷ್ಟೆ. ಅವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲೋ, ಸಾಕು ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿದೆ. ಕೇಳಿ ಅದರಿಂದ ಆದ ಪ್ರಯೋಜನವೇನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದೂ ತಿಳಿದೆಯ. ಒಟ್ಟಿನಲ್ಲಿ ಸತಿಯ ಆರ್ತನಾದವನ್ನು ಆಲಿಸುವುದು ಪತಿಯಾದ ನಿನ್ನ ಕರ್ತವ್ಯವಲ್ಲವೇ? ಏಕೆ ಇನ್ನುಳಿದ 4 ಒಳಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಈ ಭೀಮನಿಗೂ ಯಾವ ಸಂಬಂಧವಿಲ್ಲ. ಸಂಬಂಧವಿಲ್ಲ? ಅಬ್ಬಾ, ಸಂಬಂಧವಿಲ್ಲದೆ ಅಂದುಕುರು ಸಭೆಯಲ್ಲಿ ಬಂಡ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದ ಮಡದಿ ಪಾಂಚಾಲಿಯ ಬಿಡುಮುಡಿಯ ಕಟ್ಟುವೆನೇನು ಗನದ ದಂಡದಿಂದ ದುರ್ಯೋಧನನ ತೊಳೆಯ ಪುಡಿಗುಟ್ಟುವೆನೆನುತ್ತ ನುಡಿದೆಯೋ ನೀನೆಂದು ಡಂಬದ ನುಡಿಗಳ ನುಡಿದು ಬಾವ ಮರೆತೆಯೋ, ಮರೆತು ನಿದ್ರೆಯೊಳಿಯೆಯೋ ಹಿಡಿಂಬ ಮನೋಹರ. ಅಡಗಲಿ ನಿನ್ನೀ ಕುವಕ ಕಂಠದ ಕರುಳಿರುವ ಬಿರುನುಡಿ. ಕಣ್ಣೀರ ಕರೆಯದಿರುವಲ್ಲವೇ? ಈ ನಿನ್ನ ಕಣ್ಣೀರ ಕರೆಯದಿರುವಲ್ಲವೇ? ಬಲಶೂನ್ಯದರ ರಣದಾಹ ಮುಗಿಸಿಕೊಳ್ಳುವೆ. ಪರಮಾತ್ಮ ಭೀಮಸೇನ, ಪಾಂಡವರ ರಸಿಗ ತುರುವನ್ನು ಮುಟ್ಟಿದ ಚಂಡ ಕೌರ ಗುಂಡಿಗ ಚೀರಿ. ಪಾಂಡವರ ರಸಿಗ ತುರುವನ್ನು ಮುಟ್ಟಿದ ಚಂಡ ಕೌರವ ಗುಂಡಿಗ ಚೀರಿ. ಚಂಡ ಎಲುಬುಗಳ ತುಂಡರಿ ಕಣ್ಣಿಗ ಕಂಡ ಎಲುಬುಗಳ ತುಂಡರಿಸಿ ಚಂಡಿಗ ಔಷಧವ ಮಾಡಿಸುವೆ. ನೋಡ ತಮ್ಮಯ ಓರ್ಗರವ ತನ್ಮೆಯ ಆರ್ಪಡಿಸಿ ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ದರ್ಪದಿಂದರವ ಕೌರವರು ಕಾಲ್ಗಳ ಹಿಡಿದು ದರ್ಪದಿಂದರವ ಕೌರವರು ಕಾಲ್ಗಳ ಹಿಡಿದು ಗಿರಗಿರನೆ ತಿರುಗಿರನ ಕಂಪಳಿಸುವೆ. ರಣದಾಹ ಮುಗಿಸಿಕೊಳ್ಳುವೆ. ಕಣ್ಣೀರ ಕರೆಯದಿರುವಲ್ಲವೇ? ನಿನ್ನೀ ಕಣ್ಣೀರ ಬದಲಾಗಿ
ಹಾಗೆ ಎಂಡಿರ ಕಣ್ಣಲ್ಲಿ ಶತಸಹಸ್ರಾರು ಮಿಡಿಗಂಬನಿ ಅಂತರಿಸಿದೆ. ಕಾಲನೇ ಕೌರವನ ಬೆಂಬಲವಾಗಿ ನಿಲ್ಲಲಿ, ಕಾಲಕ್ಕೆ ಗುರು ಸಮುದ್ರವ ಸೆಳೆದು ತರುವೆನೋ. ದುರ್ಯೋಧನ ದುಶ್ಯಾಸನೆಂಬ ದುಷ್ಟ ಕೀಟಗಳ ಬಾಗ್ಯದ ದುಶ್ಯಾಸನ ಓಡಲ ಪುಡಿಗಟ್ಟಿ ಪಾತಕ್ಕೆ ದುರ್ಯೋಧನ ತೊಡೆಯ ರೂಪದ ಸುತೆ ಕಟ್ಟಿಸುವೆನು ಈ ನಿನ್ನ ಬಿಡುಮಡಿಯ. ಪಡದಿರು ಎತೆಯ ನರಕ ಮರ್ತನ ಭೀಮಸೇನ ಕೇಳನ್ನ ಅಭಿಮತ ನಡೆಯಲಿ. ಕಾರ್ಮೋಡ ಗುಡಿಗಿ ಗುಡಿಗಿ ಚದರಲು ಈ ಭೂಮಿ ನಡಿಗಿ ನಡಿಗಿ ಬಿಡಿ ಉಕ್ಕಿರ ವಸದಲ್ಲಿ ಸಪ್ತ ಸಾಗರವೇ ಬೋರ್ಗೆರೆಲೆ. ಕಾರ್ಮೋಡ ಗುಡಿಗಿ ಗುಡಿಗಿ ಚದರಲು ಈ ಭೂಮಿ ನಡಿಗಿ ನಡಿಗಿ ಬಿಡಿ ಉಕ್ಕಿರ ವಸದಲ್ಲಿ ಸಪ್ತ ಸಾಗರವೇ ಬೋರ್ಗೆರೆಲೆ. ಗುರುವರ ಶಿರವನ್ನು ಕಲಿಯದ ಬಿಡನ, ಗುರುವರ ಶಿರವನ್ನು ಕಲಿಯದ ಬಿಡನ. ದಿಗಂತದಲ್ಲಿ ಮಳಿಗೆ ಬರುದಯ, ದಿಗಂತದಲ್ಲಿ ಮಳಿಗೆ ಬರುದಯ. ಗುರುಗುರವ ಕಡಿದಿರುವೆ, ಗುರುಗುರವ ಕಡಿದಿರುವೆ. ದುರುಳ ಕೌರವರ ಪರಿಪರ್ವಿತದಲ್ಲಿ, ದುರುಳ ಕೌರವರ ಪರಿಪರ್ವಿತದಲ್ಲಿ. ಆರೋಡ ಗುಡಿಗಿ ಗುಡಿಗಿ ಚದರ ಈ ಭೂಮಿ ನಡುಗಿ ನಡುಗಿ ಉಕ್ಕಿರ ವಶದಲ್ಲಿ ಸಪ್ತ ಸಾಗರವೇ ಬೋರ್ಗೆರೆಲೆ, ಬೋರ್ಗೆರೆಲೆ, ಬೋರ್ಗೆರೆಲೆ. ವಾಸುದೇವ ದಯಮಾಡಿ ಈ ಸಂಧಿಯನ್ನು ನಿರಾಕರಿಸಿಬಿಡು. ಅರ್ಜುನ ಈ ಸಂಧಿಗೆ ಸಮ್ಮತಿಸಬೇಡ. ಹೌದು ಪರಮಾತ್ಮ, ವಿಷ ಸ್ವಲ್ಪ ಕ್ಯಾಲಿಸಿ ಕಣಿಕದರೆ ಅದರ ವಿಷವ ಅಮೃತ ಆಗುವುದೇ. ಮರತೆ ಏಕೆ? ಹಿಂದೆ ನಾನಾ ವಿಧವಾದ ಕಷ್ಟ ಕ್ಲೇಶ ಉಂಟು ಮಾಡಿದ ಆ ಪಾಷಾಣನೆ ನಮಗೆ ಸಂಧಿಯೇ. ಫಲಾಕ್ಷಣ ಮೆಚ್ಚಿಸಿ ಹೊಡೆದನೆ ಪಾಶುಪತಾಸ್ತ್ರಗಳ, ಫಲಾಕ್ಷಣ ಮೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರಗಳ. ವಿಧ ವಿಧ ಅಸ್ತ್ರ ಪ್ರಯೋಗದಿ ಗಳಿಸಿದೆ ನಾ ವಿಜಯನೆಂಬ ಬೆಸರ. ಹರಿಗಳಂ ಅತಗೈಯಲ್ ಅಮಿತೋತ್ಸಾಹದಿಂದ್ಯ, ಹರಿಗಳಂ ಅತಗೈಯಲ್ ಅಮಿತೋತ್ಸಾಹದಿಂದ್ಯ. ಅನುಚರಣಿ ಪರಿನೋಯಿಪುದು ನರದ ಧರ್ಮ ಜಗೆ. ಕೃಷ್ಣ ಮುಖ್ಯವಾಗಿ ಪಾಂಡವರ ಕೀರ್ತಿಯು ಆ ಚಂದ್ರಾರ್ಕವಾಗಿ ಉಳಿಯಬೇಕಾದರೆ ನಾವು ಈ ಸಂಧಿಯನ್ನು ನಿರಾಕರಿಸಬೇಕು. ಯುದ್ಧವು ನಡೆದೇ ತೀರಬೇಕು. ದಯಮಾಡಿ ಈ ಸಂಧಿಯನ್ನು ನಿರಾಕರಿಸಬೇಕು ಕೃಷ್ಣ. ಅರ್ಜುನ, ಅರ್ಜುನ, ವಾಸುದೇವ ದಯಮಾಡಿ ಈ ಸಂಧಿಯನ್ನು ನಿರಾಕರಿಸಿಬಿಡು. ಯುದ್ಧವು ನಡೆಯೇ ತೀರಬೇಕು. ದಯಮಾಡಿ ಸಂಧಿಯನ್ನು ನಿರಾಕರಿಸು ದೇವ, ನಿರಾಕರಿಸು. ಸಹದೇವ, ಸಹದೇವ. ಧರ್ಮನಂದನ, ಪರಮಾತ್ಮ ನಿನ್ನ ಸಹೋದರರು ಭ್ರಾತೃ ಎಂಬ ಮಮಕಾರದಲ್ಲಿ ಬಹಿರಂಗದಲ್ಲಿ ಈ ಸಂಧಿಗೆ ಸಮ್ಮತಿಸಿದರಷ್ಟೇ. ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆಯು ದಗದಗನೆ ಹತ್ತಿ ಉರಿಯಲಾರಂಭಿಸಿದರು. ಅದನ್ನು ದಮನ ಮಾಡುವ ಶಕ್ತಿ ಇಲ್ಲದೆ ಈ ರೀತಿಯಲ್ಲಿ ತವಕ ಪಡುತ್ತಿರುವರಷ್ಟೇ. ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ ಪರಮಾತ್ಮ? ಧರ್ಮನಂದನ, ಕೇಶವನಯ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿಹುದು. ಕೇಶವನಿನ್ನಯ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿಹುದು. ಅನುದಿನ ನಿಮ್ಮನೆ ಸ್ಮರಿಸುವ ನಮಗೆ ಕೃಷ್ಣ ಅನುದಿನ ನಿಮ್ಮನೆ ಸ್ಮರಿಸುವ ನಮಗೆ. ಪರಮಾತ್ಮ, ಅನುದಿನ ನಿಮ್ಮನೆ ಸ್ಮರಿಸುವ
ದೊರೆಯೇ ಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಕೌರವ ಪರಮಾತ್ಮ ಧರ್ಮನಂದನ ಕಡು ಕಷ್ಟ ಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಕೌರವ ವನವಾಸದಳೋ ವನವಾಸದಳು ಬಳಲಿದ ನಮಗೆ ಪರಮಾತ್ಮ ವನವಾಸದಳು ನರಳಿದ ನಮಗೆ ನರಳಿಸಿದರು ಕೌರವರು ನರಳಿಸಿದರು ಕೌರವರು ಅನುಜರಳು ಅನ್ಯಾಯ ಸರಿಯೇನೋ ದೊರೆಯೇ ಅನುಜರಳು ಅನ್ಯಾಯ ಸರಿಯೇನೋ ದೊರೆಯೇ ಆದರಿಸಿ ಪೊರೆಯೋ ದೀನರ ದೊರೆಯೇ ಆದರಿಸಿ ಪೊರೆಯೋ ದೀನರ ದೊರೆಯೇ ಪರಮಾತ್ಮ ಧರ್ಮನಂದನ ನನ್ನ ಬುದ್ಧಿಗೆ ಮಂಕು ಕವಿದಿದೆ. ನನ್ನ ಸಮಸ್ತ ವಿಚಾರವನ್ನು ಅರಿತ ಪ್ರಭು ನೀವು. ಇನ್ನು ಮುಂದೆ ನಿಮ್ಮ ಚಿತ್ತವಿದ್ದಂತೆ ಮಾಡೋ ದೇವಾ, ನಿಮ್ಮ ಚಿತ್ತವಿದ್ದಂತೆ ಮಾಡು. ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆಯು ಆರಲೇಬೇಕು. ತಂಗಿ ದೃಪದ ನರೇಂದ್ರ ನಂದಿನಿಯ ಕಣ್ಣೀರಿನ ಕಾಲುವೆ ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ಕುರುಸಭೆ. ಹಾಗೆ ಆಗಲೇ ಪರಮಾತ್ಮ. ಸಹೋದರಿ, ಅಣ್ಣ, ಅಂದು ತುಂಬಿದ ರಾಜಸಭೆಯಲ್ಲಿ ನನ್ನ ಮಾನ ಸಂರಕ್ಷಣೆ ಮಾಡ್ರು. ಈಗ ಬಿಚ್ಚಿರುವ ಈ ನನ್ನ ಮುಡಿಯನ್ನು ಕಟ್ಟಿಸುವ ಭಾರವು ಕೂಡ ನಿನ್ನನ್ನೇ ಕೂಡಿರುವುದು ಅಣ್ಣ. ಸಹೋದರಿ, ಚಿಂತೆ ಪಡದಿರು, ಚಿಂತೆ ಪಡದಿರು, ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ, ಚಿಂತೆ ಪಡದಿರು. ವ್ಯಾಕುಲ ಪಡಲೇಕೆ ಹೃದಯಳೆ, ವ್ಯಾಕುಲ ಪಡಲೇಕೆ ಹೃದಯಳೆ, ಸುನಗುತ್ತೀರೆ ತಂಗಿ, ಸುನಗುತ್ತೀರೆ ಎನ್ನ ಮನಕ್ಕೆ ಶಾಂತಿ. ಶಾಂತಿ ನಿಮ್ಮ ಎಳಿಗೆಗಾಗಿಯೇ ಮರೆತಿಯೇ ವಿಶ್ರಾಂತಿ. ನಿಮ್ಮ ಎಳಿಗೆಗಾಗಿಯೇ ಮರೆತಿಯೇ ವಿಶ್ರಾಂತಿ. ಹೃದಯದಲ್ಲಿ ಮರೆಂದು ಒದಗಿಗೊಂಡಿರುವುದು ಚಿಂತೆ ಪಡದೆ ನಿಂದಿರು.
ನಿಮಗೆಂದು ಒದಗಿ ಬಂದಿರುವುದು ಚಿಂತೆ ಪಡದೆ ನಿಶ್ಚಿಂತೆ ಎಂದಿರು ಚಿಂತೆ ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದೆ ಮದಿಸಿದ ಕೌರವರ ಮೂಲವ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ ಸಹೋದರಿ ಮದಿಸಿದ ಕೌರವರ ಮೂಲವ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ ನಿನ್ನಯ ಮನದ ಬೇಗೆಯನ್ನು ನಂದಿಸಿ ನಿನ್ನಯ ಮನದ ಬೇಗೆಯನ್ನು ನಂದಿಸಿ ಸರ್ಪಲಾಂಛನನ ದರ್ಪವು ಮುರಿದು ಕಪಿಧ್ವಜವ ದಿಗ್ವಿಜಯದಲ್ಲಿ ಮೆರೆಸಿವೆ ಸರ್ಪಲಾಂಛನನ ದರ್ಪವು ಮುರಿದು ಕಪಿಧ್ವಜವ ದಿಗ್ವಿಜಯದಲ್ಲಿ ಪಡದಿರುವೆ ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದಿರುವೆ ಸದೆಯಲೆ ಚಿಂತೆ ಪಡದಿರುವೆ ಸದೆಯಲೆ ಚಿಂತೆ ಪಡದಿರುವೆ ಸಹೋದರಿ, ನಾನು ಆ ದುರ್ಯೋಧನನ ಬಳಿಗೆ ಹೋಗಿ ಸರ್ವ ಪ್ರಕಾರಗಳಿಂದಲೂ ಆತನ ಕೋಪವನ್ನು ಕೆರಳಿಸಿ ಯುದ್ಧಕ್ಕೆ ತಕ್ಕ ಮಾರ್ಗವನ್ನೇ ಕಲ್ಪಿಸಿಕೊಂಡು ಬರುವೆನು. ಅಲ್ಲಿಯ ತನಕ ನಿನ್ನ ಪತಿಗಳಾದ ಭೀಮಾರ್ಜುನರ ಕೋಪವನ್ನು ಕೆರಳಿಸುವುದಷ್ಟೇ ನಿನ್ನ ಭಾರವಾಗಿರುವುದು. ನಾನಿನ್ನು ಬರಲೇ ಸಹೋದರಿ. ಅಣ್ಣ ಕೃಷ್ಣ